हेलो हाय गुड इवनिंग फ्रेंड्स इवत्तु 18 मे 2017 रा करेंट अफेयर्स नावी डिस्कस लेट स्टार्ट प्रेस्टिजियस वाइटली अवार्ड फॉर संजय गुब्बी कर्नाटक वन्यजीवी तज्ञर संजय गुब्बी आसाम पूर्णिमा वर्मन इवरिबरू वन्यजीवी संरक्षण ಪರಿಸರ ಸಂರಕ್ಷಣೆಯಲ್ಲಿ ಒಂದು ಒಳ್ಳೆಯ ಉತ್ತಮವಾದ ಎಫರ್ಟ್ಸ್ ಮತ್ತು ಸಾಧನೆಯನ್ನು ಮಾಡಿದರೆ ಅದನ್ನು ಪರಿಗಣಿಸಿ ಪ್ರತಿಷ್ಠಿತ ಗ್ರೀನ್ ಆಸ್ಕರ್ ಅಂತ ಹೆಸರುವಾಸಿಯಾಗಿರುವ ವೈಟ್ಲಿ ಅವಾರ್ಡನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ಪ್ರಶಸ್ತಿಯನ್ನು ನೀಡುವವರು ಯುಕೆ ನೋಂದಾಯಿತ ಚಾರಿಟಿಯಾದ ವೈಟ್ಲಿ ಫಂಡ್ ಫಾರ್ ನೇಚರ್. ಈ ವೈಟ್ಲಿ ಫಂಡ್ ಫಾರ್ ನೇಚರ್ ಎನ್ ಒಂದು ರಿಸರ್ಚ್ ಚಾರಿಟಿ ಇದೆ. ಇವರು ಯಾವ ವ್ಯಕ್ತಿ ಪರಿಸರವನ್ನು ಸಂರಕ್ಷಣೆ ಮಾಡ್ತಾನೆ, ವೈಲ್ಡ್ ಲೈಫನ್ನು ಸಂರಕ್ಷಣೆ ಮಾಡ್ತಾನೆ, ಅದನ್ನು ಪರಿಗಣಿಸಿ ಈ ಒಂದು ಪ್ರಶಸ್ತಿಯನ್ನು ಅವರು ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಹುಲಿ ಕಾರಿಡಾರ್ ಏನೊಂದು ಪ್ರಾಜೆಕ್ಟ್ ಇದೆ, ಒಂದು ಸಂರಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಅವರು, ನಮ್ಮ ಕರ್ನಾಟಕದ ವನ್ಯಜೀವಿ ತಜ್ಞರಾದ ಸಂಜಯ್ ಗುಬ್ಬಿ ಅವರು. ಹಾಗಾಗಿ ಅವರಿಗೆ ಈ ಒಂದು ಪ್ರಶಸ್ತಿ ಸಂದಿದೆ. ಮತ್ತು ಪೂರ್ಣಿಮಾ ಬರ್ಮನ್ ಅವರು ಆಸಾಮ್ನವರು, ಅಲ್ಲಿ ಆಸಾಮ್ನಲ್ಲಿ ಇವರು ಪರಿಸರವನ್ನು ಸಂರಕ್ಷಣೆಯನ್ನು ಮಾಡ್ತಾ ಇದ್ದಾರೆ, ವನ್ಯಜೀವಿಯನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಕೆಲಸವನ್ನು ಪರಿಗಣಿಸಿ ಈ ಒಂದು ಪ್ರಶಸ್ತಿಯನ್ನು ಇವರಿಗೆ ಸಂದಿದೆ. ದೇಶದ 38 ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಉಚಿತ ವೈಫೈ. ಜುಲೈನಿಂದ ದೇಶದ ಒಟ್ಟು 38 ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತ ವೈಫೈ ಸೌಲಭ್ಯವನ್ನು ನೀಡಲಾಗುತ್ತದೆ ಅಂತ ಈ ಒಂದು ಮಾಹಿತಿಯನ್ನು ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವರಾದ ಪ್ರಕಾಶ್ ಜಾವಡೇಕರ್ ಅವರು ತಿಳಿಸಿದ್ದಾರೆ. ಆ ವಿಶ್ವವಿದ್ಯಾಲಯಗಳು ಯಾವೆಂದರೆ ಕರ್ನಾಟಕದ ಸೆಂಟ್ರಲ್ ಯೂನಿವರ್ಸಿಟಿ, ದೆಹಲಿ ವಿಶ್ವವಿದ್ಯಾಲಯ, ಜೆಎನ್ಯು ಇಗ್ನೂ ಮತ್ತು ಹಲವಾರು ಕೇಂದ್ರೀಯ ವಿಶ್ವವಿದ್ಯಾಲಯಗಳಿಗೆ ಈ ಒಂದು ಸೇವೆ ಲಭ್ಯವಾಗಲಿದೆ ಅಂತ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವರಾದ ಪ್ರಕಾಶ್ ಜಾವಡೇಕರ್ ಅವರು ತಿಳಿಸಿದ್ದಾರೆ. ಈ ಒಂದು ಸೌಲಭ್ಯವನ್ನು ಒದಗಿಸೋದ್ರಿಂದ ವಿದ್ಯಾರ್ಥಿಗಳು ಕಡಿಮೆ ಖರ್ಚಿನಲ್ಲಿ ಇಂಟರ್ನೆಟ್ ಸೌಲಭ್ಯವನ್ನು, ವೈಫೈ ಸೌಲಭ್ಯವನ್ನು ಪಡ್ಕೊಳ್ತಾರೆ ಮತ್ತು ಇದರಿಂದ ಉನ್ನತ ಶಿಕ್ಷಣ ಪಡೆಯೋದರಲ್ಲಿ, ಅಂದರೆ ಈ ವಿಷಯ ಪಡೆಯಲು ಬಹಳ ಒಂದು ಸಹಾಯವಾಗುತ್ತದೆ. ಹಾಗಾಗಿ ಈ ಒಂದು ಯೋಜನೆಯನ್ನು, ಈ ಒಂದು ಸೌಲಭ್ಯವನ್ನು ಈ ಮಾನವ ಸಂಪನ್ಮೂಲ ಸಚಿವಾಲಯ ಅವರು ಕೊಡ್ತಾ ಇದ್ದಾರೆ. ವಿಶಿಷ್ಟ ಸೂಕ್ಷ್ಮಜೀವಿಯೊಂದಕ್ಕೆ ನಾಸಾ ಕಲಾಂರ ಹೆಸರು. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಅವರು ಭಾರತದ ಮಾಜಿ ರಾಷ್ಟ್ರಪತಿ, ಅಪರೂಪದ ಬಾಹ್ಯಾಕಾಶ ವಿಜ್ಞಾನಿಯಾದ APJ ಅಬ್ದುಲ್ ಕಲಾಂ ಅವರಿಗೆ ಒಂದು ವಿಶೇಷವಾದ ಗೌರವವನ್ನು ಸಲ್ಲಿಸಿದೆ. ಈ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ವಿಶಿಷ್ಟ ಸೂಕ್ಷ್ಮಜೀವಿಯೊಂದು ಪತ್ತೆಯಾಗಿದೆ. ಆ ಒಂದು ವಿಶಿಷ್ಟ ಸೂಕ್ಷ್ಮಜೀವಿಗೆ ನಾಸಾದವರು ಕಲಾಂ ಅಂತ ಹೆಸರನ್ನು ಇಟ್ಟಿದ್ದಾರೆ. ಈ ಒಂದು ಸೂಕ್ಷ್ಮಜೀವಿ ಅಪರೂಪದ ಸೂಕ್ಷ್ಮಜೀವಿ, ಸದ್ಯಕ್ಕೆ ಇದು ಮಾತ್ರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಕಾಣಿಸಿಕೊಂಡಿದೆ. ಈ ಜೀವಿಗೆ ಸೋಲಿಬಾಸಿಲಸ್ ಕಲಾಮೆ ಅಂತ ಹೆಸರನ್ನ ಇಟ್ಟಿದ್ದಾರೆ. ಸೋಲಿಬಾಲಿಸಸ್ ಇದು ಒಂದು ಬ್ಯಾಕ್ಟೀರಿಯಾ ಜಾತಿ, ಅದರ ಮುಂದೆ ಕಲಾಮಿ ಅಂತ ಆ್ಯಡ್ ಮಾಡಿ ನಮ್ಮ ದೇಶದ ಅಪರೂಪದ ಬಾಹ್ಯಾಕಾಶ ವಿಜ್ಞಾನಿ, ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರಿಗೆ ಅಮೆರಿಕ ಈ ಒಂದು ಹೆಸರನ್ನು ಇಡುವ ಮೂಲಕ ವಿಶೇಷ ಗೌರವವನ್ನು ಸಲ್ಲಿಸಿದೆ. ಈ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಹಲವು ಸೂಕ್ಷ್ಮಜೀವಿಗಳು ಕಾಣಿಸಿಕೊಳ್ತಾ ಇದ್ದಾವಂತೆ. ಸದ್ಯದಲ್ಲಿ ಮಾತ್ರ ಈ ಒಂದು ವಿಶಿಷ್ಟವಾದ ಒಂದು ಸೂಕ್ಷ್ಮಜೀವಿ ಕಂಡಿದೆ. ಹಾಗಾಗಿ ಇದರ ಮುಂದೆ ಅಬ್ದುಲ್ ಕಲಾಂ ಅವರ ಹೆಸರನ್ನು ಆ್ಯಡ್ ಮಾಡಲಾಗಿದೆ. ಈ ಸೂಕ್ಷ್ಮಜೀವಿಗಳು ಅಂದರೆ ನಮ್ಮ ಭೂಮಿಯಿಂದ 400 ಕಿಲೋಮೀಟರ್ ದೂರದಲ್ಲಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಈ ಜೀವಿಗಳು ಕಂಡು ಬರ್ತಾ ಇದ್ದಾವೆ ಮತ್ತು ಈ ಸೂಕ್ಷ್ಮಜೀವಿಗಳು ಭೂಮಿಯಿಂದಲೇ ಬಾಹ್ಯಾಕಾಶ ಕೇಂದ್ರಕ್ಕೆ ಬಂದಿರಬಹುದು ಅಂತ ಒಂದು ನಂಬಿಕೆಯನ್ನು ವೆಂಕಟೇಶ್ವರ ಅವರು ಹೇಳಿದ್ದಾರೆ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಆಗಿ ನೀವು ನೆನಪಿಟ್ಕೊಳ್ಳೋದು ಯಾವ ಒಂದು ಬ್ಯಾಕ್ಟೀರಿಯಾ ಜಾತಿಯ ಹೆಸರು ಮುಂದೆ, ಅಂದರೆ ಏನಂತ ಹೆಸರನ್ನು ಕೊಟ್ಟಿದ್ದಾರೆ, ಏನಂತ ಹೆಸರನ್ನು ಕೊಟ್ಟು ಕಲಾಂ ಅವರಿಗೆ ವಿಶೇಷ ಗೌರವವನ್ನು ಸಲ್ಲಿಸಿದ್ದಾರೆ ಅಂತಂದರೆ ಸೋಲಿಬಾಸಿಲಸ್ ಕಲಾಮಿ ಅಂತ ಒಂದು ಹೆಸರನ್ನು ಇಟ್ಟು ನಾಸಾದವರು ಈ ಒಂದು ವಿಶೇಷ ಗೌರವವನ್ನು ನಮ್ಮ ಕಲಾಂ ಅವರಿಗೆ ಸಲ್ಲಿಸಿದ್ದಾರೆ. ನಿಘಂಟು ಬ್ರಹ್ಮ ವೆಂಕಟ ಸುಬ್ಬಯ್ಯಗೆ ಪದ್ಮಶ್ರೀ ಪ್ರದಾನ. ನಿಘಂಟು ಬ್ರಹ್ಮ ಅಂತ ಹೆಸರುವಾಸಿಯಾಗಿರುವ ಹಿರಿಯ ಸಾಹಿತಿಯಾದ ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇವರೊಬ್ಬರು ಕನ್ನಡದ ಶ್ರೇಷ್ಠ ಬರಹಗಾರ, ವಿಮರ್ಶಕ. ಇವರು 10ಕ್ಕಿಂತ ಹೆಚ್ಚು ನಿಘಂಟು ಸಂಕಲನ ಮಾಡಿದ್ದಾರೆ ಮತ್ತು ಕನ್ನಡ ವಿಜ್ಞಾನದ 4 ನಿಘಂಟನ್ನು ಬರೆದಿದ್ದಾರೆ. 60ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಇವರ ಬಗ್ಗೆ ತಿಳ್ಕೊಳ್ಳೋಣ. ಇವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಗಂಜಾ ಎಂಬ ಹಳ್ಳಿಯಲ್ಲಿ ಇವರು ಜನಿಸಿದರು. ಇವರು ಕನ್ನಡ ನಿಘಂಟು ಶಾಸ್ತ್ರ ಪರಿಚಯ ಎಂಬ ಕನ್ನಡ ವಿಜ್ಞಾನ ಡಿಕ್ಷನರಿಯು ಕನ್ನಡ ಭಾಷೆಗೆ ಅಪಾರ ಒಂದು ಕೊಡುಗೆ ನೀಡಿದೆ. ಇವರು ಬೀದರ್ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಮೊದಲ ಅಧ್ಯಕ್ಷರಾಗಿರುವ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಮತ್ತು 77ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಗೌರವ ಅಧ್ಯಕ್ಷರಾಗಿ ಇವರು ಆಗಿದ್ದರು. ಇವರಿಗೆ ನಾಡೋಜ ಪ್ರಶಸ್ತಿ, ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಇವರು ಪಡೆದುಕೊಂಡಿದ್ದಾರೆ. ಇವರಿಗೆ ಈಗ ಪದ್ಮಶ್ರೀ ಪ್ರಶಸ್ತಿಯನ್ನು ಪ್ರದಾನವನ್ನು ಮಾಡಲಾಗಿದೆ. ಇವರೊಬ್ಬರು
ನಿಘಂಟು ಬ್ರಹ್ಮ ಇವರು ಕರ್ನಾಟಕದ ಶ್ರೇಷ್ಠ ಬರಹಗಾರ. ಪರಮಾಣು ವಿದ್ಯುತ್ ಉತ್ಪಾದನೆಗೆ 10 ರಿಯಾಕ್ಟರ್ ನಿರ್ಮಾಣಕ್ಕೆ ಸಂಪುಟ ಅಸ್ತು. ದೇಶೀಯವಾಗಿ ಪರಮಾಣು ವಿದ್ಯುತ್ ಉತ್ಪಾದನೆ ಹೆಚ್ಚಳ ಮಾಡೋದೋಸ್ಕರ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕೇಂದ್ರ ಸಚಿವ ಸಂಪುಟ ಸ್ಥಳೀಯವಾಗಿ 10 ಪರಮಾಣು ರಿಯಾಕ್ಟರ್ಗಳ ಸ್ಥಾಪನೆಗೆ ಒಪ್ಪಿಗೆಯನ್ನು ನೀಡಿದೆ. ಹಲವಾರು ಅಡೆತಡೆಗಳಿದ್ದವು ಈ ಒಂದು ಪರಮಾಣು ರಿಯಾಕ್ಟರ್ ಸ್ಥಾಪನೆಗೆ, ಅದನ್ನು ತೆರವುಗೊಳಿಸಿ ಈಗ ಕೇಂದ್ರ ಸರ್ಕಾರ 10 ಹೊಸ ರಿಯಾಕ್ಟರ್ಗಳ ಸ್ಥಾಪನೆಗೆ ಅನುಮೋದನೆಯನ್ನು ಒಂದೇ ಬಾರಿಗೆ ನೀಡಿದೆ. ಈ 10 ರಿಯಾಕ್ಟರ್ಗಳು ತಲಾ ಒಂದು ಅಂದರೆ ಒಂದು ರಿಯಾಕ್ಟರ್ 700 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುವ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಟೋಟಲ್ ಆಗಿ 10 ರಿಯಾಕ್ಟರ್ಗಳು ಸೇರಿ 700 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಸೇರ್ಪಡೆಯನ್ನು ಮಾಡ್ತವಂತೆ. ಇದರಿಂದ ಶುದ್ಧ ಶಕ್ತಿಯ ಉತ್ಪಾದನೆಗೆ ನೆರವಾಗುತ್ತದೆ ಅಂತ ಈ ಒಂದು ಮಾಹಿತಿಯನ್ನು ಕೇಂದ್ರ ಇಂಧನ ಸಚಿವರಾದ ಪಿಯೂಷ್ ಗೋಯಲ್ ಅವರು ಹೇಳಿದ್ದಾರೆ. ನಮ್ಮ ಭಾರತವು ಪ್ರಸ್ತುತವಾಗಿ ಅಂದರೆ ಸದ್ಯದಲ್ಲಿ 6780 ಮೆಗಾವ್ಯಾಟ್ ಪರಮಾಣು ವಿದ್ಯುತ್ ಉತ್ಪಾದನೆ ಸಾಮರ್ಥ್ಯದ 22 ಘಟಕಗಳನ್ನು ಸ್ಥಾಪಿಸಿದೆ ಮತ್ತು ಹೊಸದಾಗಿ 6700 ಮೆಗಾವ್ಯಾಟ್ ಅಣು ವಿದ್ಯುತ್ ಉತ್ಪಾದನೆಗೆ 2020 ಮತ್ತು 2022 ಸೇರ್ಪಡೆಗೊಳ್ಳಲಿದೆ ಅಂತ ಒಂದು ಮಾಹಿತಿಯನ್ನು ಪಿಯೂಷ್ ಗೋಯಲ್ ಅವರು ಹೇಳಿದ್ದಾರೆ. ಈ 10 ರಿಯಾಕ್ಟರ್ಗಳು ಸ್ಥಾಪನೆ ಮಾಡೋದರಿಂದ ಹಲವಾರು ಉದ್ಯೋಗಗಳು ಸೃಷ್ಟಿಯಾಗ್ತವೆ ಮತ್ತು ಭಾರತೀಯ ಪರಮಾಣು ಉದ್ಯಮವನ್ನು ಪರಿವರ್ತಿಸಲು ಸಹಾಯವನ್ನು ಮಾಡುತ್ತೆ. ಪ್ರಸ್ತುತವಾಗಿ ನಿರ್ಮಾಣ ಹಂತದ ಯೋಜನೆಗಳು ರಾಜಸ್ಥಾನ, ಗುಜರಾತ್ ಮತ್ತು ತಮಿಳುನಾಡಲ್ಲಿವೆ. ಹೊಸ 10 ರಿಯಾಕ್ಟರ್ಗಳನ್ನು ರಾಜಸ್ಥಾನದ ಮಣಿಬನ್ಸಾರ್, ಮಧ್ಯಪ್ರದೇಶದ ಚಕ್ಕಾ, ಕರ್ನಾಟಕದ ಕೈಗಾ ಮತ್ತು ಹರಿಯಾಣದ ಗೋರಖ್ಪುರ್ನಲ್ಲಿ ನಿರ್ಮಿಸಲಾಗುವಂತಹ ಈ ಒಂದು ಮಾಹಿತಿಯನ್ನು ಕೇಂದ್ರ ಇಂಧನ ಸಚಿವರಾದ ಪಿಯೂಷ್ ಗೋಯಲ್ ಅವರು ಹೇಳಿದ್ದಾರೆ. ಈ ಒಂದು ವಿಷಯವನ್ನು ನಾನು ನಿನ್ನೆ ಡಿಸ್ಕಸ್ ಮಾಡಿದೆ, ಅಂದರೆ ನಿನ್ನೆ ಇಂಗ್ಲೀಷ್ನಲ್ಲಿತ್ತು, ಇವತ್ತು ಕನ್ನಡದ ವಿದ್ಯಾರ್ಥಿಗೆ ಹೆಲ್ಪ್ ಆಗೋಸ್ಕರ ಇದನ್ನು ನಾನು ಇನ್ನೊಂದು ಸರ್ತಿ ಎಕ್ಸ್ಪ್ಲೇನನ್ನು ಮಾಡಿದ್ದೀನಿ. ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ ಸಹಾಯಧನ ನೀಡುವ ಯೋಜನೆ ಜಾರಿಗೆ ಕೇಂದ್ರ ಸಂಪುಟ ಒಪ್ಪಿಗೆಯನ್ನು ನೀಡಿದೆ. ಈ ಒಂದು ಯೋಜನೆ ಮುಖಾಂತರ ಬಾಣಂತಿಯರು ಮತ್ತು ಗರ್ಭಿಣಿಯರು 6,000 ರೂಪಾಯಿ ಸಹಾಯಧನವನ್ನು ಪಡ್ಕೊಳ್ತಾರೆ. ಈ 2010 ವಿವಿಧ ರಾಜ್ಯಗಳ ಆಯ್ದ 56 ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ಇಂದಿರಾ ಗಾಂಧಿ ಮಾತೃತ್ವ ಸಹಯೋಗ ಯೋಜನೆ ಜಾರಿಯಲ್ಲಿ ಇತ್ತು. ಈ ಯೋಜನೆ ಮುಖಾಂತರ ಈಗ ದೇಶಾದ್ಯಂತ ಈ ಒಂದು ಯೋಜನೆ ಜಾರಿಯನ್ನು ಮಾಡ್ತಿದ್ದಾರೆ ಮತ್ತು ಈ ಯೋಜನೆ ಮುಖಾಂತರ ಪ್ರತಿ ಗರ್ಭಿಣಿಯರು ಮತ್ತು ಬಾಣಂತಿಯರು ಸಹಾಯಧನವನ್ನು ಪಡಿತಾರೆ. ಪ್ರಾಯೋಗಿಕ ಯೋಜನೆಯಲ್ಲಿ ಪ್ರತಿ ಮಹಿಳೆ 2 ಹೆರಿಗೆಗಳ ಸಂದರ್ಭದಲ್ಲಿ ಮಗು ಜೀವಂತವಾಗಿದ್ದರೆ ಮಾತ್ರ ಈ ಒಂದು ಸಹಾಯಧನವನ್ನು ಪಡಿತಾ ಇದ್ದಳು. ಆದರೆ ಈಗ ಪ್ರತಿ ಹೆರಿಗೆ ತಲಾ 6,000 ರೂಪಾಯಿ ಸಹಾಯಧನ ಏನು ಪಡಿತಾ ಇದ್ದಳು ಅದು ಮೊದಲ ಹೆರಿಗೆಗೆ ಮಾತ್ರ ಮಿತಿಗೊಳಿಸಲಾಗಿದೆ. ಅಂದರೆ ಮೊದಲ ಹೆರಿಗೆ ಸಂದರ್ಭದಲ್ಲಿ ಮಾತ್ರ ಅವಳು 6,000 ರೂಪಾಯಿ ಸಹಾಯಧನವನ್ನು ಪಡಿತಾಳೆ, ಅದು ಮಗು ಜೀವಂತ ಇದ್ದರೆ ಮಾತ್ರ. ಓಕೆ, ಇಸ್ರೋಗೆ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿ ಪ್ರದಾನ. 2014 ಸಾಲಿನ ಇಂದಿರಾ ಗಾಂಧಿ ಶಾಂತಿ ಪಾರಿತೋಷಕ ಪ್ರಶಸ್ತಿಯನ್ನು ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋಗೆ ಪ್ರದಾನ ಮಾಡಲಾಯಿತು. ಈ ಒಂದು ಪ್ರಶಸ್ತಿಯನ್ನು ಮಾಜಿ ಪ್ರಧಾನಮಂತ್ರಿಯಾದ ಮನಮೋಹನ್ ಸಿಂಗ್ ಅವರು ಪ್ರದಾನ ಮಾಡಿದ್ದು ಇಸ್ರೋದ ಮುಖ್ಯಸ್ಥ ಕಿರಣ್ ಕುಮಾರ್ ಅವರಿಗೆ. ಈ ಒಂದು ಪ್ರಶಸ್ತಿಯನ್ನು 2014 ಜೂರಿಯಾಗಿದ್ದ ಉಪರಾಷ್ಟ್ರಪತಿ ಹಮೀದ್ ಅನ್ಸಾರಿ ಅವರು ಘೋಷಣೆಯನ್ನು ಮಾಡಿದರು. ಈ ಪ್ರಶಸ್ತಿಯು ಸ್ಮರಣಿಕೆ ಹಾಗೂ 1 ಕೋಟಿ ರೂಪಾಯಿಯನ್ನು ಒಳಗೊಂಡಿದೆ. ಇಸ್ರೋ 2014 ಮಾಡಿದ ಸಾಧನೆಯನ್ನು ಗುರುತಿಸಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರಶಸ್ತಿಯನ್ನು ಈ ಇಸ್ರೋಗೆ ನೀಡಲಾಗಿದೆ. ಈ ಒಂದು ಪ್ರಶಸ್ತಿ ಸಮಾರಂಭದಲ್ಲಿ ಅಮೆರಿಕದ ಮಾಜಿ ರಾಷ್ಟ್ರಾಧ್ಯಕ್ಷ ಜಿಮ್ಮಿ ಕಾರ್ಟರ್, ಅದೇ ರೀತಿ ಜರ್ಮನ್ ಚಾನ್ಸಲರ್ ಆಂಜೆಲಾ ಮರ್ಕೆಲ್ ಅವರು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಇದು ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿ. ಓಕೆ, ಎನ್ಎಸ್ಜಿ ಸದಸ್ಯತ್ವ ಸಿಗದಿದ್ದರೆ ರಷ್ಯಾ ಜೊತೆ ಅನುಬಂಧ ಅಂತ್ಯ. ಎನ್ಎಸ್ಜಿ ಕನಸನ್ನು ನನಸಾಗಿಸಿಕೊಳ್ಳುವುದಕ್ಕಾಗಿ ನಮ್ಮ ಭಾರತದ ಪರಮಾತ್ಮ ರಾಷ್ಟ್ರವಾದ ರಷ್ಯಾದ ಮೇಲೆ ಭಾರತ ಪ್ರಬಲ ಒತ್ತಡವನ್ನು ಹೇರ್ತಾ ಇದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ರಷ್ಯಾ ಚೀನಾದೊಂದಿಗೆ ಹೆಚ್ಚು ಬಾಂಧವ್ಯವನ್ನು ನಿಕಟತೆಯನ್ನು ಬೆಳೆಸ್ಕೊಳ್ತಾ ಇದೆ ಮತ್ತು ಜಾಗತಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಚೀನಾವನ್ನು ಬಹಿರಂಗವಾಗಿ ರಷ್ಯಾ ಬೆಂಬಲಿಸ್ತಾ ಇದೆ. ಹೀಗಾಗಿ ಎನ್ಎಸ್ಜಿ ಸದಸ್ಯತ್ವಕ್ಕೆ ಒಂದು ವೇಳೆ ಬೆಂಬಲ ನೀಡಿದ್ದಲ್ಲಿ ನಮ್ಮ ಭಾರತ ತಮಿಳುನಾಡಿನ ಕುಡಂಕುಳನ ಅಣು ವಿದ್ಯುತ್ ಘಟಕಗಳ 5 ಹಾಗೂ 6ನೇ ಹಂತದ ಒಪ್ಪಂದವನ್ನು ಹಿಂದೆ ಸರಿಯುವುದಾಗಿ ನೇರ ಎಚ್ಚರವನ್ನು ರಷ್ಯಾಕ್ಕೆ ರವಾನಿಸಿದೆ. ಭಾರತ ಎನ್ಎಸ್ಜಿ ಸದಸ್ಯತ್ವಕ್ಕೆ ಬೆಂಬಲ ಸಿಗದಿದ್ದಲ್ಲಿ ದೇಶೀಯವಾಗಿಯೇ ಯೋಜನೆ ಮುಂದುವರಿಸಲು ನಿರ್ಧಾರವನ್ನು ಕೈಗೊಳ್ಳಲಾಗುತ್ತದೆ. ರಷ್ಯಾ ಸರ್ಕಾರಕ್ಕೂ ಈಗ ಈ ಒಂದು ಭಾರತ ನೇರ ಒಂದು ಎಚ್ಚರ ಕೊಡುವುದರಿಂದ ವಿಳಂಬ ಮತ್ತು ಅದೇ ರೀತಿ ನಮ್ಮ ಭಾರತ ಕುಡಂಕುಳ ಯೋಜನೆ ಒಪ್ಪಂದವನ್ನು ವಿಳಂಬ ಮಾಡುತ್ತಿರುವ ಬಗ್ಗೆ ಅದಕ್ಕೂ ರಷ್ಯಾಗೂ ತಿಳಿದು ಆತಂಕದಿಂದ ಈಗ ಭಾರತದೊಂದಿಗೆ ಮಾತುಕತೆಗೆ ರಷ್ಯಾ ಮುಂದಾಗಿದೆ. ಯಾಕಂದರೆ ಈ ಯಾವಾಗ ರಷ್ಯಾ ಚೀನಾದೊಂದಿಗೆ ಒಂದು ನಿಕಟತೆ ಬೆಳೆಸ್ತಾ ಇದೆ ಮತ್ತು ಚೀನಾ ಏನು ಮಾಡ್ತಾ ಇದೆ, ನಮ್ಮ ಭಾರತ ಏನು ಎನ್ಎಸ್ಜಿ ಮೆಂಬರ್ ಆಗಬೇಕಾಗ್ತಾ ಇದೆ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದೆ. ಹಾಗಾಗಿ ಈಗ ನಮ್ಮ ಭಾರತ ಏನು ಮಾಡಿದೆ ಅಂದರೆ
ಈ ರಷ್ಯಾ ಜೊತೆ ಮೇಲೆ ಒಂದು ಪ್ರಬಲವಾದ ಒತ್ತಡವನ್ನು ಹೇರಿದೆ. ಯಾಕಂದರೆ ರಷ್ಯಾ ನಮ್ಮ ಭಾರತದಲ್ಲಿ ಈ ಕುಡಂಕುಳ ಅಂದರೆ ತಮಿಳುನಾಡಿನ ಕುಡಂಕುಳ ಅಣು ವಿದ್ಯುತ್ ಘಟಕಗಳ ಒಂದು 5 ಮತ್ತು 6ನೇ ಹಂತದ ಒಪ್ಪಂದವನ್ನು ಮಾಡಿಕೊಂಡಿದ್ದರೆ ಆ ಒಪ್ಪಂದವನ್ನು ಹಿಂದಕ್ಕೆ ತಗೊಳ್ತದೆ ಒಂದು ವೇಳೆ ಈ ಸದಸ್ಯತ್ವಕ್ಕೆ ಬೆಂಬಲವನ್ನು ನೀಡದಿದ್ದಲ್ಲಿ. ಹಾಗಾಗಿ ಈ ಒಂದು ಒತ್ತಡವನ್ನು ಈ ಒಂದು ಪ್ರಬಲ ಒತ್ತಡವನ್ನು ಭಾರತ ರಷ್ಯಾದ ಮೇಲೆ ಹಾಕಿದೆ. ಕುಡಂಕುಳಂ ಯೋಜನೆ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ಕುಡಂಕುಳಂ ಅಣುಸ್ಥಾವರ ಸ್ಥಾಪನೆಗೆ ರಾಜೀವ್ ಗಾಂಧಿ ಅವರು ಪ್ರಧಾನಿಯಾಗಿದ್ದಾಗ ಅಂದರೆ 1988ರ ಒಂದು ಅವಧಿಯಲ್ಲಿ ಭಾರತ ಹಾಗೂ ಸೋವಿಯತ್ ನಡುವೆ ಒಪ್ಪಂದವನ್ನು ಏರ್ಪಡಿತು. ಆ ಒಪ್ಪಂದದ ಪ್ರಕಾರ 2002ರಲ್ಲಿ ಆರಂಭಗೊಂಡ ಘಟಕದ ನಿರ್ಮಾಣ ಕಾರ್ಯ 2007ರಲ್ಲಿ ಪೂರ್ಣವನ್ನು ಆಯಿತು ಮತ್ತು 2008ರಲ್ಲಿ ಹೆಚ್ಚುವರಿಯಾಗಿ 4 ಘಟಕ ಸ್ಥಾಪಿಸುವ ಒಂದು ಕುರಿತು ಚರ್ಚೆಯನ್ನು ಆರಂಭಗೊಂಡಿತು. ಈ ಒಪ್ಪಂದಗಳ ಜೊತೆಗೆ 2009ರ ನವೆಂಬರ್ನಲ್ಲಿ ರಷ್ಯಾ ಹಾಗೂ ಭಾರತ ಹೊಸ ಅಣು ಒಪ್ಪಂದಕ್ಕೆ ಸಹಿವನ್ನು ಹಾಕಿದ್ವು. ಅದೇ ರೀತಿ 2 ಘಟಕಗಳು ಭಾರತದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ವು. ಹೆಚ್ಚುವರಿಯಾಗಿ ಮತ್ತೆರಡು ಘಟಕ ಸ್ಥಾಪಿಸುವ ಒಂದು ಒಪ್ಪಂದಕ್ಕೆ ಉಭಯ ರಾಷ್ಟ್ರಗಳು ಸಹಿ ಹಾಕಿದ್ವು. 16ರಿಂದ 18 ಹೊಸ ಘಟಕಗಳ ಸ್ಥಾಪನೆಗೆ ಯೋಜನೆಯನ್ನು ರೂಪಿಸಲಾಗಿತ್ತು. ಕುಡಂಕುಳಂನಲ್ಲಿ ಪರಮಾಣು ರಿಯಾಕ್ಟರ್ನ 5 ಹಾಗೂ 6ನೇ ಘಟಕ ಸ್ಥಾಪಿಸುವ ಒಪ್ಪಂದಕ್ಕೆ ಕಳೆದ ವರ್ಷ ಅಂದರೆ ಗೋವಾದಲ್ಲಿ ನಡೆದ ಬ್ರಿಕ್ಸ್ ಒಂದು ಸಮಾವೇಶದಲ್ಲಿ ಭಾರತ ಹಾಗೂ ರಷ್ಯಾ ಸಹಿಯನ್ನು ಹಾಕಲಾಗಿತ್ತು. ಅದರ ಪ್ರಕಾರ ಈ ರಷ್ಯಾದ ಒಂದು ಸಹಭಾಗಿತ್ವದಿಂದ ನಮ್ಮ ಕುಡಂಕುಳಂನಲ್ಲಿ 5 ಮತ್ತು 6ನೇ ಘಟಕ ಸ್ಥಾಪಿಸುವ ಏನು ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಅದು ಘಟಕ ಏನು ಸ್ಥಾಪನೆ ಆಗಬೇಕಾಗಿತ್ತು. ಆದರೆ ಈಗ ಏನಾಗ್ತಾ ಇದೆ ಅಂದರೆ ಚೀನಾಕ್ಕೆ ಈ ರಷ್ಯಾ ಯಾವಾಗ ಬೆಂಬಲವನ್ನು ನೀಡುತ್ತದೆ ಅದನ್ನು ನಮ್ಮ ಭಾರತ ಬಹಿರಂಗವಾಗಿ ವಿರೋಧಿಸಿ ಈಗ ಈ ಒಂದು ಯೋಜನೆಗೆ ಏನು ಒಪ್ಪಂದವನ್ನು ಹಾಕಲಾಗಿತ್ತು. ಒಂದು ವೇಳೆ ಆ NSG ಒಂದು ಬೆಂಬಲವನ್ನು ನೀಡುತ್ತಿದ್ದರೆ ಇದನ್ನು ಹಿಂದಕ್ಕೆ ತೆಗೆದುಕೊಳ್ಳಲಾಗ್ತದೆ. ಯಾಕಂದರೆ ಚೀನಾ ಈ NSG ಏನು ಬೆಂಬಲ NSG ಮೆಂಬರ್ ಆಗಬೇಕಂತ ನಮ್ಮ ಭಾರತ ಏನು ಒಂದು ಕನಸನ್ನು ಇಟ್ಕೊಂಡಿದೆ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದೆ. ಆದರೆ ರಷ್ಯಾ ಏನು ಮಾಡ್ತದೆ ಚೀನಾಗೆ ಹೆಲ್ಪ್ ಮಾಡ್ತಾ ಇದೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಈಗ ನಮ್ಮ ಭಾರತ ಏನು ಮಾಡ್ತದೆ ಈ ಒಂದು ಕುಡಂಕುಳ ಯೋಜನೆಗೆ ಹಿಂದಕ್ಕೆ ತಗೋಬೇಕಂತ ಒಂದು ಯೋಚನೆಯನ್ನು ಮಾಡ್ತಾ ಇದೆ, ಒಂದು ಉದ್ದೇಶವನ್ನು ಇಟ್ಕೊಂಡಿದೆ. ಹಾಗಾಗಿ ಈಗ ರಷ್ಯಾಗೂ ಏನು ಅರ್ಥ ಆಗಿದೆ ಏನಂದರೆ ಈ ಭಾರತ ಉದ್ದೇಶಪೂರ್ವಕವಾಗಿ ಈ ಒಂದು ಒಪ್ಪಂದ ಏನು ಕುಡಂಕುಳಂನ 5ನೇ ಮತ್ತು 6ನೇ ಘಟಕದ ಸ್ಥಾಪನೆಗೆ ಏನು ಮಾಡಬೇಕಾಗಿತ್ತು ಅದಕ್ಕೆ ವಿಳಂಬವನ್ನು ಮಾಡ್ತದೆ. ಅದಕ್ಕೆ ರಷ್ಯಾಗೂ ತಿಳಿದು ಈಗ ಆತಂಕದಲ್ಲಿದೆ ಮತ್ತು ಮಾತುಕತೆಗೆ ಮುಂದಾಗ್ತಾ ಇದೆ ಅದು ರಷ್ಯಾ. ಓಕೆ, ಈ KPSC ಕ್ವಶನ್ ಹೇಗೆ ಬರ್ಬೋದು ಅಂದರೆ ಈ ಒಂದು ಕುಡಂಕುಳಂ ಯೋಜನೆ ಇರ್ಬೋದು ಅಥವಾ ಅಣುಸ್ಥಾವರ ಯೋಜನೆ ಮನೆ ತಾನೆ ಎಕ್ಸಾಮ್ಸ್ಲೆಲ್ಲ ಕೇಳಿದರೆ ಈ ಒಂದು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗಳಲ್ಲಿ ಅಂದರೆ ಯಾವ ಯಾವ ದೇಶಗಳ ಒಂದು ಸಹಕಾರದೊಂದಿಗೆ ಅಥವಾ ಒಂದು ಅಣುಸ್ಥಾವರ ಇರ್ಬೋದು, ಅಣುಸ್ಥಾವರ ಯಾವ ಕಂಪ್ನಿ ಇರ್ಬೋದು ಅಥವಾ ಯಾವ ಒಂದು ದೇಶಗಳ ಸಂಬಂಧದಿಂದ ಸಹಕಾರದಿಂದ ಆ ಅಣುಸ್ಥಾವರ ಸ್ಥಾಪನೆಯಾಗಿದೆ ಅಂತ ಕ್ವಶನ್ ಕೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಕುಡಂಕುಳಂ ತೋಳಿ, ಕುಡಂಕುಳಂ ಅಣುಸ್ಥಾವರ ಸ್ಥಾಪನೆಗೆ ನಮ್ಮ ಭಾರತ ಯಾವ ದೇಶದ ಒಂದು ಸಹಾಯವನ್ನು ತಗೊಂಡು ಒಪ್ಪಂದವನ್ನು ಮಾಡ್ಕೊಂಡು ಸ್ಥಾಪನೆಯನ್ನು ಮಾಡಿದೆ ಅಂತ ಕೇಳ್ಬೋದು. ಅದರ ಉತ್ತರ ಸೋವಿಯತ್ ನಡುವೆ ಅಂದರೆ ರಷ್ಯಾದ ಒಂದು ನಡುವೆ ಈ ಒಂದು ಒಪ್ಪಂದವನ್ನು ಮಾಡಿಕೊಂಡು ಕುಡಂಕುಳಂ ಅಣುಸ್ಥಾವರವನ್ನು ಸ್ಥಾಪನೆ ಮಾಡಿದೆ. ಈ ಥರ ಕ್ವಶನ್ಸನ್ನು ಕೇಳ್ತಾರೆ ಎಕ್ಸಾಮಲ್ಲಿ. ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್. ಸಚಿವ ಅನಿಲ್ ಮಹದೇವ್ ದವೆ ಅವರ ನಿಧನವನ್ನು ಆಗಿದೆ. ಇವರು ಕೇಂದ್ರ ಪರಿಸರ ಖಾತೆ ರಾಜ್ಯ ಸಚಿವರಾಗಿದ್ದರು. ಇವರು ಹೃದಯ ಸ್ತಂಭದಿಂದ ಸಾವನ್ನಪ್ಪಿದ್ದಾರೆ. ಇದು ಒಂದು ಆಕಸ್ಮಿಕ ನಿಧನ. ಅದೇ ರೀತಿ ಇವರು 2016ರಲ್ಲಿ ಕೇಂದ್ರ ಸಚಿವ ಸಂಪುಟವನ್ನು ಸೇರಿಕೊಂಡಿದ್ದರು. ಇವರೊಬ್ಬರು BJP ರಾಜ್ಯಸಭಾ ಸದಸ್ಯರಾಗಿದ್ದರು. ಓಕೆ, ಅವರ ಹೆಸರು ಸಚಿವ ಅನಿಲ್ ಮಹದೇವ್ ದವೆ. ವಿಜಾಗ್ ರೈಲ್ ಸ್ಟೇಷನ್ ಬಿಲ್ಡ್ ದ ಕ್ಲೀನೆಸ್ಟ್. ವಿಶಾಖಪಟ್ಟಣಂ ರೈಲ್ವೆ ಸ್ಟೇಷನ್ ಇದು ಅತ್ಯಂತ ಕ್ಲೀನೆಸ್ಟ್ ರೈಲ್ವೆ ಸ್ಟೇಷನ್ ಎಂಬ ಹೆಸರಿಗೆ ಪಾತ್ರವನ್ನು ಆಗಿದೆ. ಟೋಟಲ್ ಆಗಿ ನಮ್ಮ ದೇಶದಲ್ಲಿ 75 ಬಿಜಿಯಸ್ ಸ್ಟೇಷನ್ಗಳಲ್ಲಿ ವಿಶಾಖಪಟ್ಟಣಂ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅದರ ನಂತರ ಸಿಕಿಂದ್ರಾಬಾದ್ ಪಡೆದುಕೊಂಡಿದೆ. ಈ ಒಂದು ರಿಪೋರ್ಟನ್ನು ವರದಿಯನ್ನು ರಿಲೀಸ್ ಮಾಡಿದವರು ರೈಲ್ವೆ ಮಿನಿಸ್ಟರ್ ಸುರೇಶ್ ಪ್ರಭು ಅವರು. ಮತ್ತು ಜಮ್ಮು ರೈಲ್ವೆ ಸ್ಟೇಷನ್ 3rd ಸ್ಥಾನವನ್ನು ಪಡೆದುಕೊಂಡಿದೆ. ನ್ಯೂ ದೆಹಲಿ ಸ್ಟೇಷನ್ 39ನೇ ರ್ಯಾಂಕನ್ನು ಪಡೆದುಕೊಂಡಿದೆ. ಈ ಒಂದು ಸಮೀಕ್ಷೆಯನ್ನು ನಡೆಸಿದವರು ಕ್ವಾಲಿಟಿ ಕೌನ್ಸಿಲ್ ಆಫ್ ಇಂಡಿಯಾ. ಅದೇ ರೀತಿ ಈ ಒಂದು ವರದಿಯ ಪ್ರಕಾರ ಸಮೀಕ್ಷೆಯ ಪ್ರಕಾರ ಬಿಹಾರ್ನ ದರ್ಭಂಗ ರೈಲ್ವೆ ಸ್ಟೇಷನ್ ಅತ್ಯಂತ ಡರ್ಟಿಯೆಸ್ಟ್ ಒಂದು ಸ್ಟೇಷನ್ ಅಂತ ಒಂದು ಹೆಸರಿಗೆ ಪಾತ್ರವಾಗಿದೆ ಈ ಒಂದು ಬಿಜಿಯಸ್ ಸ್ಟೇಷನ್ಗಳ ಒಂದು ಪಟ್ಟಿಯಲ್ಲಿ. ಈ ಒಂದು ಸಮೀಕ್ಷೆಯಲ್ಲಿ ಕ್ಲೀನ್ ಟಾಯ್ಲೆಟ್ಸ್ ಎಟ್ ಪ್ಲಾಟ್ಫಾರ್ಮ್ಗಳಲ್ಲಿ ಟಾಯ್ಲೆಟ್ಸ್ಗಳ ಕ್ಲೀನ್ ಇದಾವೆ ಇಲ್ಲ ಅಂತ ಅದೊಂದು ಅಂಶವನ್ನು ಪರಿಗಣನೆ ಮಾಡಿದರೆ, ಮತ್ತು ಕ್ಲೀನ್ ಟ್ರ್ಯಾಕ್ಸ್ಗಳು ಸ್ವಚ್ಛತೆಯನ್ನು ಕಾಪಾಡಿದಾವೆ ಇಲ್ಲ ಅಂತ ಅದೊಂದು ಅಂಶವನ್ನು ಪರಿಗಣನೆ ಮಾಡಿದರೆ, ಮತ್ತು ಡಸ್ಟ್ಬಿನ್ಸ್ ಅಂದರೆ ಈ ಒಂದು ಪ್ಲಾಟ್ಫಾರ್ಮ್ಗಳಲ್ಲಿ ಸ್ಟೇಷನ್ಗಳಲ್ಲಿ ಡಸ್ಟ್ಬಿನ್ಗಳನ್ನು ಅಳವಡಿಸಿದರೆ ಇಲ್ಲ ಅಂತ ಆ ಒಂದು ಅಂಶಗಳನ್ನು ಪರಿಗಣಿಸಿ ಸಮೀಕ್ಷೆಯನ್ನು ನಡೆಸಿ ಈ ಒಂದು ವರದಿಯನ್ನು ಬಿಡುಗಡೆಯನ್ನು ಮಾಡಿದರೆ. ಇದು ಒಂದು 3ನೇ ಸಮೀಕ್ಷೆಯಂತೆ ಇದು ಸ್ವಚ್ಛ ರೈಲ್ ಕಂಪೆನಿಯಡಿ ಈ ಒಂದು ಸಮೀಕ್ಷೆಯನ್ನು ಮಾಡಿದರೆ. ಅದೇ ರೀತಿ ಮೊದಲು ಏನೋ ಒಂದು ಸಮೀಕ್ಷೆ ನಡೆಸಿದ್ರು ಅದರಲ್ಲಿ ಹಲವಾರು ಏನು ರೈಲ್ವೆ ಸ್ಟೇಷನ್ ಭಾಳ ಅತ್ಯಂತ ಡರ್ಟಿಯೆಸ್ಟ್ ಏನು ರೈಲ್ವೆ ಸ್ಟೇಷನ್ಗಳಿದ್ದು ಅವು ಈಗ ಅತ್ಯಂತ ಉತ್ತಮವಾದ ಒಂದು ರ್ಯಾಂಕನ್ನು ಪಡೆದುಕೊಂಡಿದ್ದಾವಂತೆ ಈ ಒಂದು ರಿಪೋರ್ಟ್ನಲ್ಲಿ
ರೈಲ್ವೆ ಮಿನಿಸ್ಟರ್ ಆದ ಸುರೇಶ್ ಪ್ರಭು ಅವರು ಹೇಳಿದ್ದಾರೆ. ಆನಂದ್ ವಿಹಾರ್ ಸ್ಟೇಷನ್ 5ನೇ ರ್ಯಾಂಕನ್ನು ಪಡೆದುಕೊಂಡಿದೆ. ನಿಜಾಮುದ್ದೀನ್ ಆ್ಯಂಡ್ ಓಲ್ಡ್ ದೆಲ್ಲಿ ಸ್ಟೇಷನ್ಸು 23 ಮತ್ತು 24ನೇ ಪೊಸಿಷನ್ನ ಪಡೆದುಕೊಂಡಿದ್ದಾವೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಲೋಕಸಭಾ ಕಾನ್ಸ್ಟಿಟ್ಯೂಷನ್ ಆದ ವಾರಾಣಸಿ 14ನೇ ರ್ಯಾಂಕನ್ನು ಪಡೆದುಕೊಂಡಿದೆ ಈ ಒಂದು ರೈಲ್ವೆ ಸ್ಟೇಷನ್ ಸ್ವಚ್ಛತಾ ಒಂದು ಅಡಿಯಲ್ಲಿ. ಅದೇ ರೀತಿ ಈ ಸರ್ವೆ ಪ್ರಕಾರ ಟೋಟಲ್ ಆಗಿ 407 ಸ್ಟೇಷನ್ಗಳು ಸರ್ವೆಯನ್ನು ಮಾಡಲಾಗಿದೆ. ಅದರಲ್ಲಿ 75 ಸ್ಟೇಷನ್ಗಳು ಬಿಜಿಎಸ್ ಸ್ಟೇಷನ್ಗಳು, ಅದಕ್ಕೆ A1 ಕಿಟಕಿರಿ ಅಂತ ಕರೀತಾರೆ, ಮತ್ತು ಉಳಿದ 332 ಸ್ಟೇಷನ್ಗಳನ್ನು ಎ ಕಿಟಕಿರಿ ಅಂತ ವಿಭಾಗವನ್ನು ಮಾಡಲಾಗಿದೆ. ಈ 75 ಬಿಜಿಎಸ್ ಸ್ಟೇಷನ್ಗಳಲ್ಲಿ ವಿಶಾಖಪಟ್ಟಣ ಮೊದಲನೇ ಸ್ಥಾನ, ಅದರ ನಂತರ ಸಿಕಿಂದ್ರಾಬಾದ್ ಪಡೆದುಕೊಂಡಿದೆ, ಮತ್ತು ಎ ಕಿಟಕಿರಿಯಲ್ಲಿ ಅಂದರೆ 332 ಸ್ಟೇಷನ್ಗಳಲ್ಲಿ ಈ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದು ಬಿ ಸ್ಟೇಷನ್, ಅದು ಕ್ಲೀನ್ ಸ್ಟೇಷನ್ ಅಂತ, ಮತ್ತು ಅದರ ನಂತರ ಖಮಾಮ ಸ್ಟೇಷನ್ ಈ ಒಂದು ಎ ಕೆಟಗರಿಯಲ್ಲಿ. ಅಹಮದ್ನಗರ್ ಸ್ಟೇಷನ್ 3ನೇ ರ್ಯಾಂಕನ್ನು ಪಡೆದುಕೊಂಡಿದೆ. ಈ 75 ಏನು ಬಿಜಿಎಸ್ ಮತ್ತು A1 ಕೆಟಗರಿಯ ಸ್ಟೇಷನ್ಗಳಲ್ಲಿ ದರ್ಭಾಂಗ್ ಬಿಹಾರ್ನ ದರ್ಭಾಂಗ್ ರೈಲ್ವೆ ಸ್ಟೇಷನ್ ಅತ್ಯಂತ ಡರ್ಟಿಯೆಸ್ಟ್ ಅಂತ ಒಂದು ಸ್ಟೇಷನ್ಗೆ ಪಾತ್ರವನ್ನಾಗಿದೆ, ಮತ್ತು ಎ ಕೆಟಗರಿಯಲ್ಲಿ ಅಂದರೆ ಈ 332 ಸ್ಟೇಷನ್ಗಳಲ್ಲಿ ಜೋಗ್ಬನಿ ಏನು ಅದು ಜೋಗ್ಬನಿ ರೈಲ್ವೆ ಸ್ಟೇಷನ್ ಡರ್ಟಿಯೆಸ್ಟ್ ರೈಲ್ವೆ ಸ್ಟೇಷನ್ಗೆ ಪಾತ್ರವನ್ನು ಆಗಿದೆ. ಈ ನಮ್ಮ ಭಾರತದಲ್ಲಿ 8,000 ಸ್ಟೇಷನ್ಸ್ಗಳು ಇದಾವಂತೆ. ಅವು 7 ವಿಭಾಗದಲ್ಲಿ ಅಂದರೆ 7 ಕೆಟಗರಿ ಕ್ಲಾಸಿಫೈನ ಮಾಡಿದ್ದಾರೆ. A1 AB CD EF ಅಂತ ಮಾಡಿದ್ದಾರೆ. ಇದು ಎನ್ಯುವಲ್ ಪ್ಯಾಸೆಂಜರ್ ರೆವಿನ್ಯೂ ಒಂದು ಬೇಸ್ ಇಟ್ಕೊಂಡು ಈ ಒಂದು ಕ್ಲಾಸಿಫಿಕೇಶನ್ನ ಮಾಡಿದ್ದಾರೆ. ಪ್ರಶ್ನೆಗಳನ್ನು ಇಲ್ಲಿ ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ, ಸೈನಿಕರಿಗೆ ಗೌರವ ಸೂಚಿಸುವುದಕ್ಕೆ ವಿದ್ಯೆ ವಿರಾತ್ ಅಭಿಯಾನಕ್ಕೆ ಚಾಲನೆ ನೀಡಿದ ಕೇಂದ್ರ ಸಚಿವರು ಯಾರು? ಕೇಂದ್ರ ಸಚಿವರು ಪ್ರಕಾಶ್ ಜಾವಡೇಕರ್. ಇವರು ಈ ಸೈನಿಕರಿಗೆ ಗೌರವ ಸೂಚಿಸುವುದಕ್ಕೆ ವಿದ್ಯೆ ವಿರಾತ್ ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ದ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿ ಯಾವ ರಾಜ್ಯದಲ್ಲಿದೆ? LPU ದಿ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿ ಇದು ಪಂಜಾಬ್ನಲ್ಲಿದೆ. ಯಾವ ಎರಡು ದೇಶಗಳು ಸೇರಿ ಚಂದ್ರನ ಮೇಲೆ ಗ್ರಾಮ ನಿರ್ಮಿಸುವ ಮಹತ್ವದ ಯೋಜನೆಯನ್ನು ರೂಪಿಸುತ್ತವೆ? ಯುರೋಪ್ ಮತ್ತು ಚೀನಾ. USEBC ಪ್ರದಾನ ಮಾಡುವ ಟ್ರಾನ್ಸ್ಫಾರ್ಮೇಟಿವ್ ಚೀಫ್ ಮಿನಿಸ್ಟರ್ ಪ್ರಶಸ್ತಿಗೆ ಭಾಜನರಾದ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಯಾರು? ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು. ಗ್ರಾಮಾಡಳಿತ ಸುಗಮವಾಗಿ ನಡೆಯಲು ಬಾರ್ಬೋಲೋತಿ ಪದ್ಧತಿ ಜಾರಿಗೆ ತಂದ ಮೈಸೂರಿನ ಒಡೆಯರು ಯಾರು? ಚಿಕ್ಕದೇವರಾಜ ಒಡೆಯರು. ವಿಜಯನಗರದ ಸಂಪ್ರದಾಯದ ಮಾದರಿಯಲ್ಲಿ ಮೈಸೂರು ದಸರಾ ಹಬ್ಬದ ಆಚರಣೆ ಆರಂಭಿಸಿದ ಒಡೆಯರು ಯಾರು? ರಾಜ ಒಡೆಯರು. ವಿಜಯನಗರದ ಸಂಪ್ರದಾಯದ ಮಾದರಿಯಲ್ಲಿ ಮೈಸೂರು ದಸರಾ ಹಬ್ಬದ ಆಚರಣೆಯನ್ನು ಆರಂಭ ಮಾಡಿದ ಒಡೆಯರು. ಚಾಮುಂಡಿ ಬೆಟ್ಟಕ್ಕೆ 1,000 ಮೆಟ್ಟಿಲುಗಳನ್ನು ಹಾಕಿಸಿ ದಾರಿಯಲ್ಲಿ ನಂದಿ ವಿಗ್ರಹ ಸ್ಥಾಪಿಸಿದ ಒಡೆಯರು ಯಾರು? ಈ ಒಂದು ನಂದಿ ವಿಗ್ರಹವನ್ನು ಸ್ಥಾಪಿಸಿದವರು ದೊಡ್ಡ ದೇವರಾಜ್ ಒಡೆಯರು. ಚಿಕ್ಕದೇವರಾಜ್ ಒಡೆಯರಿಗೆ ರಾಜ ಜಗದೇವ್ ಎಂಬ ಬಿರುದನ್ನು ನೀಡಿದ ಮೊಘಲ ದೊರೆ ಯಾರು? ಔರಂಗಜೇಬ್. ಔರಂಗಜೇಬನು ಚಿಕ್ಕದೇವರಾಜ್ ಒಡೆಯರಿಗೆ ರಾಜ ಜಗದೇವ್ ಎಂಬ ಒಂದು ಬಿರುದನ್ನು ನೀಡ್ತಾರೆ. ಮೂಕರಸ ಎಂಬ ಕರೆಯಲ್ಪಡುತ್ತಿದ್ದ ಮೈಸೂರಿನ ಒಡೆಯರು ಯಾರು? ಎರಡನೇ ಕಂಠೀರವ ನರಸರಾಜ ಒಡೆಯರು. ಅವರು ಮೂಕರಸ ಅಂತವರಿಗೆ ಕರೆಯಲ್ಪಡುತ್ತಿತ್ತು. ಚಿಕ್ಕದೇವರಾಜ ಒಡೆಯರ ಮೈಸೂರಿನಲ್ಲಿ ಸ್ಥಾಪಿಸಿದ 18 ಕಚೇರಿಗಳಲ್ಲಿ ಆಡಳಿತ ಎಷ್ಟು ಇಲಾಖೆಗಳಲ್ಲಿ ಹಂಚಿಕೆಯಾಗಿತ್ತು? 18 ಇಲಾಖೆಯಲ್ಲಿ ಆಡಳಿತವನ್ನು ಹಂಚಿಕೆಯಾಗಿತ್ತು. 1ನೇ ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಮದ್ರಾಸ್ ಒಪ್ಪಂದದ ಒಂದು ಜೊತೆಗೆ ಈ 1ನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡಿತು. 2ನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷ್ ಸೇನೆಯ ನೇತೃತ್ವ ವಹಿಸಿದ ಬ್ರಿಟಿಷ್ ಗವರ್ನರ್ ಯಾರು? ವಾರನ್ ಹೆಸ್ಟಿಂಗ್. ಇವನು ಈ ಬ್ರಿಟಿಷ್ ಗವರ್ನರ್ ಇವನು ಈ ಬ್ರಿಟಿಷ್ ಸೇನೆಯ ನೇತೃತ್ವದ ಒಂದು ವಹಿಸಿದನು. ಅದು 2ನೇ ಆಂಗ್ಲೋ ಮೈಸೂರು ಯುದ್ಧದ ಒಂದು ಸಮಯದಲ್ಲಿ. ಥ್ಯಾಂಕ್ ಯು ಸೋ ಮಚ್. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಫೇಸ್ಬುಕ್ ಲಿಂಕು, ಟೆಲಿಗ್ರಾಮ್ ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಥ್ಯಾಂಕ್ ಯು ಸೋ ಮಚ್.